ರೇಖಾ, ನಿನ್ನ ನೆನಪಾದರೆ ನನ್ನ ಕಣ್ಣಿಗೆ ನಿನ್ನ ಹೊರತು ಬೇರೆ ಏನು ಕಾಣುವುದಿಲ್ಲ. ಈ ನನ್ನ ಕಣ್ಣಲ್ಲಿ ನೀನೇ ತುಂಬಿಕೊಂಡಿರುವೆ. ಬಾ ರೇಖಾ ಬಾ, ನನ್ನ ಕೈ ಹಿಡಿದು ಹಾಡಿ ಕುಣಿಬಾರೆ, ನನ್ನ ಒಲವೆನಿದ್ದಾರೆ. ಐ ಲವ್ ಯು ರೇಖಾ, ಐ ಲವ್ ಯು. ಹುಡುಗರೇ ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗರೇ ನಡೆದು ಬಾಳಗಿ ನಾಗುಡಿಸುವೆ ಮಲ್ಲಿಗೆ, ನಡೆದು ಬಾಳಗಿ ನಾಗುಡಿಸುವೆ ಮಲ್ಲಿಗೆ. ಶಶಿರೇಖಾ, ಛೆ ಇದುವರೆಗೂ ನಾನು ಕಂಡಿದ್ದು ಕನಸ? ಹೌದು ರೇಖಾ, ಹೌದು, ಇದುವರೆಗೂ ನಾನು ಕಂಡಿದ್ದು ಕನಸೇ. ಅಂದು ನೀನಾಗೆ ಬಂದು ನನ್ನ ಹೃದಯ ಎಂಬ ಚೀನರಲ್ಲಿ ಪ್ರೀತಿ ಪ್ರೇಮದ ಕಲರ್ವ ಎಬ್ಬಿಸಿ ಹಗಲು ಕನಸು ಕಾಮ ಹಾಗೆ ಮಾಡಿದ್ಯಲ್ಲ ರೇಖಾ. ಆ ನಿನ್ನ ಪ್ರದೀಪ್ ನನಗೆ ವೈರಿ, ಬೇಡ ಎಂದರೂ ಕೇಳಲಿಲ್ಲ. ಕಾಲೇಜು ಮುಗಿಸಿ ಬರುವೆ, ಬಂದ ನಂತರ ನಾವು ಇಬ್ಬರು ಗುರು ಹಿರಿಯರಿಗೆ ಒಪ್ಪಿಸಿ ಮದುವೆ ಆಗೋಣ ಎಂದಿದೆ. ಒಪ್ಪದಿದ್ದರೂ ಸಹಿತ ಮದುವೆ ಆಗೋಣ ಎಂದು ದೇವರ ಸಾಕ್ಷಿಯಾಗಿ ಹೇಳುವುದೇ ರೇಖಾ. ಆ ನಿನ್ನ ಮಾತು ಕೇಳಿದಾಗಿನಿಂದ ಪ್ರತಿದಿನ ತೋಡಿನಲ್ಲಿ ಮಾತನಾಡಿದ ಜೀವ ನಿನ್ನನ್ನೇ ಕಾಣಬೇಕೆನಿಸುತ್ತಿದೆ ರೇಖಾ. ಕಾಲೇಜು ಮುಗಿಸಿ ಬೇಗನೆ ಬಾ, ಇಂತಿ ನಿನ್ನ ದಾರಿಯನ್ನೇ ಕಾಯುವೆ. ಐ ಲವ್ ಯು ರೇಖಾ, ಐ ಲವ್ ಯು.
ಲೀಲೆ ದೊಡ್ಡದು ತಾಯಿ, ದೊಡ್ಡದು. ನೀನೊಲಿದರೆ ಕೊರಡು ಕೊಣರು ಹೋದಯ್ಯ, ನೀನೊಲಿದರೆ ಬರಡು ಹೊಯ್ನಾಗುವುದಯ್ಯ, ನೀನೊಲಿದರೆ ವಿಷ ಕೂಡ ಅಮೃತವಾಗುವುದಯ್ಯ, ನೀನೊಲಿದರೆ ಕೂಡಲ ಸಂಗಮ ದೇವ ಎಂಬಂತೆ ದೇವಿ. ನೀನೊಲಿದರೆ ಒಣ ಕಟ್ಟಿಗೆ ಚಿಗರಬಹುದು, ನೀನೊಲಿದರೆ ಗೊಡ್ಡತನವು ಹೈನಾಗಬಹುದು, ನೀನೊಲಿದರೆ ವಿಷವು ಕೂಡ ಅಮೃತವಾಗಬಹುದು, ನೀನೊಲಿದರೆ ಸರ್ವ ಸಂಪತ್ತು ಸಿಗಬಹುಂತ ಮಾನಶಕ್ತಿ ನಿಲ್ಲುತ್ತಾ ನಿನ್ನಲ್ಲಿದೆ. ಇದೇನು ಸ್ವಾಮಿ, ಯಾವುದೋ ಚಿಂತೆ ಇದ್ದಂತೆ ಕಾಣುತ್ತದೆ. ಹಾಗೇನಿಲ್ಲ ಬಾರಿ ಗಂಗಾ, ಮೊನ್ನೆ ನಡೆದ ಧಾರವಾಡದ ಕೃಷಿ ಮೇಳದಲ್ಲಿ ನಮ್ಮ ಕಬ್ಬು ಪ್ರದರ್ಶನಕ್ಕಿಟ್ಟಿದ್ದೆವು. ಆಗ ಕೃಷಿ ಅಧಿಕಾರಿಗಳು ಮತ್ತು ರೈತರ ಕೂಡಿ ನಮ್ಮ ಕಬ್ಬು ಪರಿಶೀಲಿಸಿದಾಗ ನಮ್ಮ ಕಬ್ಬು ತೂಕದೊಳಗಾಗಲಿ ಸುಗರದೊಳಗಾಗಲಿ ಎಲ್ಲ ರೈತರ ಕಬ್ಬಿನಕ್ಕಿಂತ ನಮ್ಮ ಕಬ್ಬು ಹೆಚ್ಚಿತ್ತು. ಅದಕ್ಕೆ ಈ ವರ್ಷದ ಉತ್ತಮ ರೈಕೆಯಲ್ಲಿ ನಾನು ಒಬ್ಬ ಕೂಡರಾಗಿದ್ದೇನೆ. ಈ ವರ್ಷ ಪ್ರಗತಿಪರ ಪ್ರಶಸ್ತಿ ಕೂಡ ನಮಗೆ ಬರ್ತದೆ ಗಂಗಾ, ನಮಗೆ ಬರ್ತದೆ. ಸ್ವಾಮಿ, ಈ ನಿಮ್ಮ ಮಾತನ್ನು ಕೇಳಿ ನನಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತಾ. ಹಗಲು ರಾತ್ರಿ ಏನಂತೆ ಈ ಭೂತಾಯ ಮಡಿಯಲ್ಲಿ ನಾವು ಕಷ್ಟಪಟ್ಟು ದುಡಿದು ಒಂದು ಹನಿ ಬೆವರಿನ ನೀರನ್ನು ಕೊಟ್ರೆ ಈ ಭೂತಾಯಿ ನಮಗೆ ಸುಖದ ಸುರಿಮಳೆಯನ್ನು ಕೊಟ್ಟಳು ಸ್ವಾಮಿ, ಸಂತೋಷದ ಸುರಿಮಳೆಯನ್ನೇ ಕೊಟ್ಟಳು. ಹೌದು ಗಂಗಾ, ಹೌದು. ಭೂತಾಯಿಯು ಜನ್ಮ ನೀಡಿದ ತಾಯಿ ಸಮಾಳ ಅಂತ ಜ್ಞಾನಿ ಕೂಡ ಹೇಳ್ತಾರೆ. ತಾಯಿ ತನ್ನ ಮಕ್ಕಳಿಗೆ ಎಂದಾದರೂ ದ್ರೋಹ ಬೈಗಳೇ ಇಲ್ಲ. ಅದರಂತೆ ಭೂತಾಯಿಯಲ್ಲಿ ಮಕ್ಕಳಾದ ನಾವೆಲ್ಲ ಈ ಭೂತಾಯಿಯಲ್ಲಿ ಸಮಯಕ್ಕೆ ಸರಿಯಾಗಿ ನಂಬಿಕೆ ಇಟ್ಟು ದುಡಿದಿದ್ದೆ ಆದರೆ ನಮಗೆ ಖಂಡಿತ ಒಳ್ಳೆಯ ಫಲ ಕೊಟ್ಟೆ ಕೊಡ್ತಾರೆ ಗಂಗಾ, ಕೊಟ್ಟೆ ಕೊಡ್ತಾಳೆ. ಸರಿ ಸರಿ, ಹೊಲದಲ್ಲಿ ಕೆಲಸ ಮಾಡಿ ನಿಮ್ಗೆ ತುಂಬಾನೇ ಸುಸ್ತಾಗಿರ್ಬೇಕು. ಬನ್ನಿ ಊಟ ಮಾಡೋರಂತೆ. ಗಂಗಾ, ಊಟ ಮೇಲೆ ಇರಲಿ. ಇಂಥ ಸಂತೋಷದ ಸವಿಗಳಿಗೆಲ್ಲಿ ನಮ್ಮ ಬಾಳು ಹಾಲು ಜೇನಿನಂತೆ ಇರುವಾಗ ನಗು ನಗುತ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಾ ಹಾಡುಬಾರೆ ಒಂದು ಪ್ರೇಮದ ಗೀತೆಯನ್ನ. ವಾಚನವೇ ನೀ ಕರೆದೆ ವಾಚನವೇ
ನಿಂತು ಫೋಟೋ ತೆಗೆದುಕೋ ತಿಳಿಸಿ. ಆಯ್ತ್ರಿ ಸಾವ್ಕಾರ, ನಿಮ್ಮ ಕೆಲಸ ನೀವು ಒಗಾತಂಗ್ ಮುಗ್ಕೊಂಡ್ ಬರ್ರಿ, ನನ್ನ ಕೆಲಸನ ಮಾಡ್ಕೊಂಡ್ರಿ. ಸಿದ್ದರಾಜ, ಏ ಸಿದ್ದರಾಜ, ಓಹೋ, ಸಾಹುಕಾರರು, ಬನ್ನಿ ಸಾಹುಕಾರರು. ಅವ್ರು ಈಗ ತಾನೇ ದೇವಸ್ಥಾನಕ್ಕೆ ಹೋದ್ರು. ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ. ಅಂದ ಹಾಗೆ ನೀವಿಲ್ಲಿಗೆ ಬರಲು ಕಾರಣ? ಗಂಗಾ, ನಾನು ಬಂದಿದ್ದೆ ಬೇರೆ, ಇಲ್ಲಿ ನಡೆಯುವುದೇ ಬೇರೆ. ನಾನು ಬಂದಿದ್ದು ಇವನಿಗೆ ಧಾರವಾಡದಲ್ಲಿ ಸಿಕ್ಕ ಪ್ರಗತಿ ರೈತರ ಪ್ರಶಸ್ತಿಯನ್ನು ಇವನು ಕೇಳಿದಷ್ಟು ಹಣ ಕೊಟ್ಟು ಅವನ ಹೆಸರು ಬದಲಾಯಿಸಿ ನನ್ನ ಹೆಸರಲ್ಲಿ ಮಾಡಿಕೊಳ್ಳಬೇಕೆಂದು. ಆದರೆ ಇಲ್ಲಿ ನಡೆಯುವುದೇ ಬೇರೆ. ಹಾ ಗಂಗಾ, ಇದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇದೇ ಅವಕಾಶದಲ್ಲಿ ಹಾಡುವರೆ ಒಂದು ಪ್ರೇಮ ಗೀತೆ. ನೀನು ಮುಂಗುಷ ಆಗಿರಬಹುದು ನಿಜ, ಆದ್ರೆ ನಾನಿನ ಬೇಲಿ ಮೇಲೆ ಬೆಳೆದಿರೋ ಹೂ ಅಲ್ಲ. ಈ ಹೂ ಗಂಡನ ಪಾದ ಪೂಜೆಗಿಂತ ಬೀಸಲಿರುವ ಹೂ. ಹೆಚ್ಚಿಗೆ ಮರು ಮಾತನಾಡದೆ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಗಂಗಾ, ಹೊರಟು ಹೋಗಲು ಬಂದಿಲ್ಲ. ಗಂಡ ಸರ್ಪವಾಗಿ ಎಡೆ ಎತ್ತಿ ನಿಂತು ನಿನ್ನ ತುಟಿ ಅಂಚಿನ ಅಮೃತ ಸವಿಸೇ ನನ್ನ ಸವಿಯಲು ಬಂದಿರುವೆ. ನನ್ನ ತುಟಿ ಅಂಚಿನ ಅಮೃತವನ್ನು ಸವಿಯಲು ನೀನು ಘಟ ಸರ್ಪವಾಗಿ ಬಂದಿದ್ದೆ. ಆದ್ರೆ ನಾನು ಮುಂಗುಸಿಯಾಗಿ ನಿನ್ನ ಹೆಡೆಯನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕಾಗಿತ್ತು. ಎಚ್ಚರ. ಏ ಗಂಗಾ, ಆ ನನ್ನ ಕಾಮದಾಸೆಯನ್ನು ಸುಟ್ಟು ಬೂದಿ ಮಾಡಲು ಭಸ್ಮಾಸುರನ ಮರ್ದನ ಮಾಡಿದ ಶಾಂಭವಿ ಅಲ್ಲ. ನಾನು ಭಸ್ಮಾಸುರನು ಅಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ನಿನ್ನ ಅನುಭವಿಸು. ಸಾಕು, ಬಾಯಿ ಮುಚ್ಚೋ ಕಾಮದ ಕತ್ತೆ. ಈ ನಿನ್ನ ವರ್ಣನೆ ಮಾತನ್ನು ಕೇಳಿ ಈ ನನ್ನ ಪತಿವ್ರತ ಧರ್ಮವನ್ನು ಎಂದಿಗೆ ಬಿಡುವುದಿಲ್ಲ. ಬಜಿರುತ್ತೆ. ಏ ಗಂಗಾ, ಸುಮ್ಮನೆ ಒಲೆಗೂ ಮನೆಗೆ ಬಂದ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿ ಕರೆದುಕೋ. ಒಲಿದು ಬಂದ ಮಹಾಲಕ್ಷ್ಮಿ? ಎಲ್ಲೋ ಶ್ರೀಮಂತ, ನೀನು ತೋರಿಸ ನಿನ್ನ ಶ್ರೀಮಂತಿಕೆ ನನ್ನ ಗಂಡ ಮೆಟ್ಟು ಬಿಟ್ಟು ಹೊರಗ ಚಪ್ಪಲಿ ಸಮಾನ. ಇದೆಲ್ಲ ತಿಳಿಯದಿ ನೀನು ಮುಂದಡಿ ಇಟ್ಟು ಮುಟ್ಟಲು ಬಂದಿದ್ದೆ. ಆದ್ರೆ ಈ ಗರತಿಯ ರೋಷದಲ್ಲಿ ಸುಟ್ಟು ಬೂದಿಯಾಗಿ ಹೋಗುವೆ. ಎಚ್ಚರ. ಏ ಎತ್ತರ ಹೆಚ್ಚು ಎಣ್ಣೆ. ಈ ನಿನ್ನ ಬಿರುಸು ನಡುವನ್ನು ಕೇಳಿ ಹೊರಟು ಹೋಗಲು ನಾನೇನು ಚಂಡನಲ್ಲ. ಇವನು ಗಂಡನೆಯ ಪುಂಡ ಪುರುಷ. ಗಂಗಾ, ಏನು ನಿನ್ನ ಅಂಗ ಚಂದ. ಮುಂಜಾನೆಯ ಸಮಯದಲ್ಲಿ ಎಣ್ಣೆ ಹಚ್ಚಿ ತಲೆ ಬಾಚುತ್ತಿರುವಾಗ ಕರಿ ಚಾವನಂತೆ ತೂಗುವ ನಿನ್ನ ಕೇಶ ರಾಶಿಗಳು, ಯೌವನದ ಸಿರಿ ಹೊತ್ತು ತೋರುವ ನಿನ್ನ ಮುಖವು, ಸೇಬು ಹಣ್ಣಿನಂತೆ ರಸವತ್ತಾಗಿ ತುಂಬು ತುಳುಕುವ ನಿನ್ನ ಗಲ್ಲ, ಪುಷ್ಪಗಳು ಬೆಟ್ಟದಂತೆ ಬೆಳೆದು ನಿಂತಿರುವ ಆ ನಿನ್ನ ಕುಚ್ಚಗಳನ್ನು ಮನ ತುಂಬಿ ಮಾರ್ತಿಸಬೇಕೆಂದು ಬಂದಿರುವೆ. ಎಲ್ಲ ಶ್ರೀಮಂತ, ಆ ನಿನ್ನ ಶ್ರೀಮಂತಿಕೆಯನ್ನು ಒಬ್ಬ ಸೂಳೆ ಕೂಡ ಗಳಿಸುತ್ತಾಳೆ. ನಿನ್ನ ಶ್ರೀಮಂತಿಕೆಗೆ ಆಸೆ ಪಟ್ಟು ನಿನ್ನ ಶ್ರೀಮಂತನ ಸೂಳೆಯಾಗಿ 100 ವರ್ಷ ಬದುಕುವುದಕ್ಕಿಂತ ನನ್ನ ಗಂಡನಿಗೆ ಮೀಸಲಾಗಿದ್ದು ಗರತಿಯಾಗಿ ಗಂಜಿ ಕುಡಿಯುವುದಿಲ್ಲ. ಏ ಗಂಗಾ, ನಿನ್ನವೇ